ನಮಸ್ತೆ ಎಲ್ಲರಿಗೂ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಇದನ್ನು ಓದ್ಲಿಕ್ಕೆ ಎಲ್ರಿಗೂ ಬರೋದಿಲ್ಲ. ಯಾರಿಗೆ ಓದ್ಬೇಕಂತ ಆಸಕ್ತಿ ಇರ್ತೈತಿ, ಓದಕ್ ಟಫ್ ಅನಿಸ್ತೈತಿ ಅಂತವ್ರಿಗೆ ಸರಳವಾಗಿ ಮತ್ತು ಸುಲಭವಾಗಿ ಓದ್ಲಿಕ್ಕೆ ನಾನು ನಿಮಗೆ ಕಲಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನ್ಯಾಸದಿಂದ ಶುರು ಮಾಡ್ತಾ ಇದ್ದೀನಿ. ಪ್ರತಿ ಒಂದು ಶಬ್ದವನ್ನ ಅದನ್ನ ಒಡೆದು ನಾವು ಓದೋದ್ರಿಂದ ಬಿಡಿಬಿಡಿಯಾಗಿ ಓದೋದ್ರಿಂದ ನಾವು ಈಸಿಯಾಗಿ ಎಲ್ಲೇನೂ ತಪ್ಪಾಗದೆ ಶಬ್ದ ಅಪಭ್ರಂಶ ಆಗದೇನೆ ಓದಬಹುದು. ಅಸ್ಯ ಶ್ರೀ ಲಲಿತಾ ಸಹಸ್ರ ನಾಮ ಸ್ತೋತ್ರ ಮಾಲಾ ಮಂತ್ರಸ್ಯ. ಒಂದ್ಸಾರಿ ನಾನು ನಿಮಗ ನ್ಯಾಸನ ಪೂರ್ತಿಯಾಗಿ ಓದಿ ಹೇಳ್ತೀನಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವಾಪ್ತ್ಯರ್ಥೆ ಜಪೆ ವಿನಿಯೋಗಃ ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್. ಇದಿಷ್ಟು ನ್ಯಾಸ. ಇದನ್ನ ನಾವು ಶಬ್ದಗಳನ್ನ ಒಡೆದು ಸ್ಪಷ್ಟವಾಗಿ ಹೆಂಗ ಓದೋದು ಅಂತ ನಿಮಗೆ ನಾನು ಕಲಿಸ್ತಾ ಇದ್ದೀನಿ. ಅಸ್ಯ ಶ್ರೀ ಲಲಿತಾ ಸಹಸ್ರ ನಾಮ ಸ್ತೋತ್ರ ಮಾಲಾ ಮಂತ್ರಸ್ಯ. ನಾನು ಇವಾಗ ಹೇಳಿದ್ದಕ್ಕೆಲ್ಲ ನೀವು ನನ್ನ ಗೆರಿ ಎಳಿತಾ ಹೋಗ್ರಿ, ಶಬ್ದಗಳನ್ನ ಹೊಡಿತಾ ಹೋಗ್ರಿ. ಆಮೇಲೆ ಓದುವಾಗ ಅದನ್ನ ಕೂಡಿಸಿ ಓದಿದ್ರೆ ನೀವು ಸುಲಭವಾಗಿ ಮತ್ತು ತಪ್ಪಾಗ್ದೇನೆ ಓದಬಹುದು. ವಶಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀ ಮದ್ ವಾಗ್ಭವ ಕೋಟೇತಿ ಶ್ರೀಮದ್ ವಾಗ್ಭವ ಕೋಟೇತಿ ಬೀಜಂ ಮಧ್ಯ ಕೋಟೇತಿ ಶಕ್ತಿಃ ಶಕ್ತಿ ಕೋಟೇತಿ ಕೀಲಕಂ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವಾಪ್ತ್ಯರ್ಥೆ ಜಪೆ ವಿನಿಯೋಗಃ ಲಮಿತ್ಯಾದಿ ಪಂಚ ಪೂಜಾಂ ಕುರ್ಯಾತ್. ಈಗ ಇದನ್ನ ಕೂಡಿಸಿಯಾಗಿ ಓದುವುದು. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಠುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀ ಮಧ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೋಟೇತಿ ಶಕ್ತಿಃ ಶಕ್ತಿ ಕೋಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲ ವಾಪ್ತ್ಯರ್ಥೆ ಜಪೆ ವಿನಿಯೋಗಃ ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್. ಮುಂದೆ ಇದನ್ನು ಕೂಡ ಹಂಗೆ ಹೇಳ್ತಾ ಹೋಗ್ತೀನಿ. ಧ್ಯಾನಂ ಸಿಂಧೂರಾರುಣ ವಿಗ್ರಹಂ ತ್ರಿನಯನಾಂ ಮಾಣಿಕ್ಯ ಮೌಲ್ವಿ ಸ್ಫುರತ್ ತಾರಾನಾಯಕ ಶೇಖರಾಂ ಸ್ಮಿತಮುಖಿ ಮಾಪೀನ ವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣ ರತ್ನ ಶಚಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನ ಘಟಸ್ಥ ರಕ್ತ ಚರಣಾಂ ಧ್ಯಾಯೇತ್ ಪರಾಮಂಬಿಕಾ. ಸಿಂಧೂರಾರುಣ ವಿಗ್ರಹಂ ಸಿಂಧೂ ರಾರುಣ ವಿಗ್ರಹಂ ತ್ರಿನಯನಾಂ ಮಾಣಿಕ್ಯ ಮೌಲಿ ಸ್ಫುರತ್ ಮಾಣಿಕ್ಯ ಮೌಲಿ ಸ್ಫುರ ತಾರಾನಾಯಕ ಶೇಖರಾಂ ಸ್ಮಿತಮುಖಿ ಮಾಪೀನ ವಕ್ಷೋರುಹಾಂ ಪಾಣಿಭ್ಯ ಮಲಿ ಪೂರ್ಣ ರತ್ನ ಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನ ಘಟಸ್ಥ ರಕ್ತ ಚರಣಾಂ ಧ್ಯಾಯೇ ಪರಾಮಂಬಿಕಾಂ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ
ಮಾಣಿಕ್ಯ ಮೌಲ್ವಿ ಸ್ಫುರ ತಾರಾನಾಯಕ ಶೇಖರಾಂ ಸ್ಮಿತಮುಖಿ ಮಾಪೀನ ವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಇವಾಗ ನೆಕ್ಸ್ಟ್ ಒಂದೊಂದೇ ಶ್ಲೋಕನ ಹೇಳ್ತಾ ಹೋಗ್ತೀನಿ. ಮೊದಲನೆಯ ಶ್ಲೋಕ. ಓಂ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೋಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಸ್ಥಳ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ. ಈಗ ನಿಮಗೆ 5 ಶ್ಲೋಕನ ಹೆಂಗಿದನ್ನ ಬಿಡಿಬಿಡಿಸಿಯಾಗಿ ಓದೋದು ಬಿಡಿ ಮಾಡಿ ಅಂತ ನಿಮಗೆ ಕೇಳ್ತೀನಿ. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀ ಮತ್ಸಿಂಹಾಸನೇಶ್ವರಿ ಶ್ರೀ ಮತ್ಸಿಂಹಾಸನೇಶ್ವರಿ ಶ್ರೀ ಮತ್ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಉದ್ಯದ್ಭಾನು ಉದ್ಯದ್ ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೋಪೇಕ್ಷು ಕೋದಂಡ ಪಂಚ ತನ್ಮಾತ್ರ ಸಾಯಕ ನಿಜ ಋಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕ ಶೋಕ ಪುನ್ನಾಗ ಸೌಗಂಧಿ ಕಲ ಸತ್ಕಚ ಚಂಪಕ ಶೋಕ ಪುನ್ನಾಗ ಸೌಗಂಧಿ ಕಲ ಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. 5ನೇದು ಶ್ಲೋಕ. ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಸ್ಥಳ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗ ನಾಭಿ ವಿಶೇಷಕ ಮುಖಚಂದ್ರ ಕಲಂಕಾಭ ಮೃಗ ನಾಭಿ ವಿಶೇಷಕ. ಈಗ ಇದನ್ನ ನಾನು ಪೂರ್ತಿಯಾಗಿ ಕೂಡಿಸಿ ಓದ್ತಾ ಹೋಗ್ತೀನಿ. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ. 2ನೇ ಶ್ಲೋಕ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೋಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ. ಶ್ಲೋಕ 4. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. 5ನೇ ಶ್ಲೋಕ. ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಸ್ಥಳ ಶೋಭಿತ ಮುಖ ಚಂದ್ರ ಕಲಂಕಾಭ ಮೃಗ ನಾಭಿ ವಿಶೇಷಕ. ಈಗ ಶ್ರುತಿಯಿಂದ ಹೇಳ್ತಾ ಇದ್ದೀನಿ, ಶ್ರುತಿಬದ್ಧವಾಗಿ. ಓಂ
ಓಂ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಂಕಾರ ಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಸ್ಥಳ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ. ಮುಂದಿನ 5 ಶ್ಲೋಕಗಳನ್ನು 6ರಿಂದ 10. ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕಾ ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಭಲೋಚನ ನವಚಂಪಕ ಪುಷ್ಪಾಭಾ ನಾಸಾದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ವಾಸುರ ಕದಂಬ ಮಂಜರಿ ಕೃಪ್ತ ಕರ್ಣಪೂರ ಮನೋಹರ ತಾಟಂಕ ಯುಗಲೀಭೂತ ತಪ ನೋಡುಪ ಮಂಡಲ ಪದ್ಮರಾಗ ಶಿಲಾದರ್ಶ ಪರಿಭಾವಿಕ ಪೋಲಭೂಃ ನವ ವಿದ್ರುಮ ಬಿಂಬಶ್ರೀನ್ಯಕ್ಕಾರೇರದನಚ್ಚದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾಮೋದ ಸಮಾಕರ್ಷ ದಿಗಂತರ. 6ನೇ ಶ್ಲೋಕ ಬಿಡಿಬಿಡಿಯಾಗಿ ಹೇಳ್ತಾ ಇದ್ದೀನಿ. ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ. ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ ವಕ್ತ್ರ ಲಕ್ಷ್ಮಿ ಪರಿವಾಹ ಚಲನ್ಮಿ ನಾಭ ಲೋಚನ. ವಕ್ತ್ರಲಕ್ಷ್ಮಿ ಪರಿವಾಹ ಚಲನ್ಮಿ ನಾಭ ಲೋಚನ. ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕಾ ವಕ್ತ್ರಲಕ್ಷ್ಮಿ ಪರಿವಾಹ ಚಲನ್ಮೀನಾಭಲೋಚನ. ಶ್ಲೋಕ 7. ನವ ಚಂಪಕ ನವ ಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ. ನವ ಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ ತಾರಾ ಕಾಂತಿ ತಿರಸ್ಕಾರಿ ನಾಸಾ ಭರಣ ಭಾಸುರ. ತಾರಾ ಕಾಂತಿ ತಿರಸ್ಕಾರಿ ನಾಸಾ ಭರಣ ಭಾಸುರ. ನವ ಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ ತಾರಾ ಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ. ಶ್ಲೋಕ 8. ಕದಂಬ ಕದಂಬ ಮಂಜರಿ ಕೃಪ್ತ ಕರ್ಣಪೂರ ಮನೋಹರ. ಕದಂಬ ಮಂಜರಿ ಕೃಪ್ತ ಕರ್ಣಪೂರ ಮನೋಹರ. ತಾಟಂಕ ಯುಗಲೀಭೂತ ತಾಟಂಕ ಯುಗಲೀಭೂತ ತಪ ನೋಡುಪ ಮಂಡಲ. ತಾಟಂಕ ಯುಗಲೀಭೂತ ತಪ ನೋಡುಪ ಮಂಡಲ. ಕದಂಬ ಮಂಜರಿ ಕೃಪ್ತ ಕರ್ಣಪೂರ ಮನೋಹರ. ತಾಟಂಕ ಯುಗಲೀಭೂತ ತಪ ನೋಡುಪ ಮಂಡಲ. ಶ್ಲೋಕ 9. ಪದ್ಮ ರಾಗ ಶಿಲಾದರ್ಶ ಪರಿಭಾವಿ ಪರಿಭಾವಿ ಕಪೋಲಭೂಹು. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭೂಹು. ನಿಮಗೆ ಇನ್ನೂ ಈಸಿ ಆಗಬೇಕು. ದೊಡ್ಡ ದೊಡ್ಡ ಪದಗಳನ್ನ ನಾನಿಲ್ಲಿ ಒಡೆಯಕ್ಕೆ ಹೋಗಿಲ್ಲ. ನಿಮ್ಗೆ ಇನ್ನೂ ಈಸಿ ಅಂದ್ರೆ ನೀವು ಹೇಳುವಾಗ ಪದ್ಮ ರಾಗ ಶಿಲಾ ದರ್ಶ ಪರಿ ಭಾವಿಕ ಪೋಲಭೂಹು. ಇದು ನಿಮಗಿನ್ನ ಈಸಿ ಆಗ್ತದೆ ಹೇಳಲಿಕ್ಕೆ. ನವ ವಿದ್ರುಮ ಬಿಂಬಶ್ರೀ ನೆಕ್ಕಾರಿ ರದ ನಚ್ಚದ. ನವ ವಿದ್ರುಮ ಬಿಂಬಶ್ರೀ ನೆಕ್ಕಾರಿ ರದ ನಚ್ಚದ. ಪದ್ಮರಾಗ ಶಿಲಾದರ್ಶ ಪರಿಭಾವಿಕ ಪೋಲಭೂಹು. ನವ ವಿದ್ರುಮ ಬಿಂಬಶ್ರೀ ನೆಕ್ಕಾರಿ ರದನಚ್ಚದ. 10ನೇ ಶ್ಲೋಕ.
ಶುದ್ಧ ವಿದ್ಯಾಂಕುರಾಕಾರ ಶುದ್ಧ ವಿದ್ಯಾಂಕುರ ದ್ವಿಜ ಪಂಕ್ತಿ ದ್ವಯೋಜ್ವಲ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾ ಕಾಮೋದ ಸಮಕರ್ಷ ದಿಗಂತರ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷ ದಿಗಂತರ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷ ದಿಗಂತರ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷ ದಿಗಂತರ